ಪಾಠ ಹದಿನೇಳು ಪದ್ಯದ ಹೆಸರು ತಾಯಿ ಪದ್ಯ ಈ ರೀತಿ ಇದೆ ತಾಯಿ ತಾನು ಮಗುವ ಹಡೆದು ತಾಯಿ ತಾನು ಮಗುವ ಹಡೆದು ಜಗವ ಮರೆತಳು ಜಗವ ಮರೆತಳು ಮಗುವ ತನ್ನ ಹಿಡಿಯ ಜಗವು ಮಗುವ ತನ್ನ ಹಿಡಿಯ ಜಗವು ಎಂದು ಬಗೆದಳು ಎಂದು ಬಗೆದಳು ಮಗುವು ದಿನವೂ ಆಡಿ ಬರಲು ಮಗುವು ದಿನವೂ ಆಡಿ ಬರಲು ಹೆಮ್ಮೆ ಪಡುವಳು ಹೆಮ್ಮೆ ಪಡುವಳು ಮಗುವು ಬೇಗ ಬಾರದಿರಲು ಮಗುವು ಬೇಗ ಬಾರದಿರಲು ಕೂಗಿ ಕರೆವಳು ಕೂಗಿ ಕರೆವಳು ತನ್ನ ನೂರು ಕಷ್ಟ ಸಹಿಸಿ ತನ್ನ ನೂರು ಕಷ್ಟ ಸಹಿಸಿ ಮಗುವ ಪೊರೆವಳು ಮಗುವ ಪೊರೆವಳು ಹಲವು ಕೆಲಸ ಇರಲು ಬಿಟ್ಟು ಹಲವು ಕೆಲಸ ಇರಲು ಬಿಟ್ಟು ತಿಂಡಿ ಕೊಡುವಳು ತಿಂಡಿ ಕೊಡುವಳು ಮಗುವು ತನ್ನ ಕರುಳ ಕುಡಿಯು ಮಗುವು ತನ್ನ ಕರುಳ ಕುಡಿಯು ಎಂದು ಬಗೆವಳು ಎಂದು ಬಗೆವಳು ಮಗುವಿನೊಡನೆ ದಿನದ ಕೆಲಸ ಮಗುವಿನೊಡನೆ ದಿನದ ಕೆಲಸ ಮಾಡಿ ಬಿಡುವಳು ಮಾಡಿಬಿಡುವಳು ಮಗುವು ಅಳಲು ನೊಂದು ತಾನು ಮಗುವು ಅಳಲು ನೊಂದು ತಾನು ಮನದಿ ಕನಲುವಳು ಮನದಿ ಕನಲುವಳು ತನ್ನ ಮಗುವ ನೋಡಿ ತನ್ನ ಮಗುವ ನೋಡಿ ಎಲ್ಲ ಮರೆವಳು ಎಲ್ಲ ಮರೆವಳು ಮಗುವೆ ನಾಳೆ ನಾಡ ಪ್ರಜೆಯು ಮಗುವೆ ನಾಳೆ ನಾಡ ಪ್ರಜೆಯು ಎಂದು ನೆನೆವಳು ಎಂದು ನೆನೆವಳು ಜಗಕ್ಕೆ ಮಗುವ ಕೊಟ್ಟು ತಾನು ಜಗಕ್ಕೆ ಮಗುವ ಕೊಟ್ಟು ತಾನು ತಾಯಿ ಆದಳು ಈ ಪದ್ಯವನ್ನು ಬರೆದಿರುವವರು ಎ ಕೆ ರಾಮೇಶ್ವರ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಲೈಕ್ ದ ವಿಡಿಯೋ ಆ್ಯಂಡ್ ಶೇರ್ ದ ವಿಡಿಯೋ ಥ್ಯಾಂಕ್ ಯು ಫಾರ್ ವಾಚಿಂಗ್